ಇವತ್ತು ಬಿಜೆಪಿ ಈ ರಾಜ್ಯದಲ್ಲಿ ಬರಲಿಕ್ಕೆ ಕಾರಣ ಸಿದ್ದರಾಮಯ್ಯ ಕಾರಣ. ಅವತ್ತು ಕಾಂಗ್ರೆಸ್ ಜೆ ಡಿ ಎಸ್ ಸರ್ಕಾರ ಮಾಡಿದಾಗ 2004 ರಲ್ಲಿ ಗೌರವಯುತವಾಗಿ ಪಕ್ಷ ಅವರಿಗೇನು ಸ್ಥಾನಮಾನ ಕೊಟ್ಕೊಂಡು ಬಂದಿತ್ತು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಒಂದೇ ಹುಚ್ಚಿಗೆ ಅವತ್ತು ಜೆ ಡಿ ಎಸ್ ಪಕ್ಷಕ್ಕೆ ಚೂರಿ ಹಾಕೊಟ್ರು. ಅದರಿಂದ ಅವತ್ತು ನನ್ನ ಪಕ್ಷ ಉಳಿಸಬೇಕಾಗಿತ್ತು ನನ್ನ ಶಾಸಕರುಗಳ ಮನವಿ. ಅದರ ಜೊತೆಗೆ ಬಿಜೆಪಿಯಲ್ಲಿದ್ದಂಥ ಜನತಾ ಪರಿವಾರದವರು ನಾವೆಲ್ಲ ವಾಪಸ್ ಬಂದುಬಿಡ್ತೀವಿ ನಿಮ್ಮ ಹತ್ರ ಅಂದರು. ಒಂದು ತಾತ್ಕಾಲಿಕವಾಗಿ ಸರ್ಕಾರ ಮಾಡಿ ಅಂತ ಮಾಡಿದೆ. ನಾನು ನಾಡಿನ ಜನತೆ ಕೇಳೋದು ಕುವೆಂಪು ಅವರು ಹೇಳಿರ್ತಕ್ಕಂಥ ಸರ್ವ ಜನಾಂಗದ ಶಾಂತಿಯ ತೋಟಬೇಕು ಇಲ್ಲ ಬಿ ಜೆ ಪಿ ಅಮಿತ್ ಶಾ ಇವರ ಈ ಬಿ ಜೆ ಪಿ ಸರ್ಕಾರದಿದೆಯಲ್ಲ ಈಗ ನಡಕೆ ಕಳೆದ ಮೂರು ವರ್ಷದ ನಡವಳಿಕೆಯಲ್ಲಿ ಸರ್ವ ಜನಾಂಗದೆಯ ಅಶಾಂತಿಯ ತೋಟವನ್ನು ನಿರ್ಮಾಣ ಮಾಡೋದಬೇಕು ಸರ್ವ ಜನಾಂಗದ ಶಾಂತಿಯ ತೋಟಬೇಕು ಕರ್ನಾಟಕಕ್ಕೆ ತೀರ್ಮಾನ ಈ ನಾಡಿನ ಜನತೆ ಮಾಡಬೇಕು. ಇವತ್ತು ಇದು ನನ್ನ ಜನತೆಗೆ ಇರ್ತಕ್ಕಂಥ ಮನವಿ. ಅಮಿತ್ ಶಾ ಕಾಂಗ್ರೆಸ್ ಬಿ ಟೀಮು ಅಂತಾರೆ ಜೆ ಡಿ ಎಸ್ನ. ಸಿದ್ದರಾಮಯ್ಯ ಪದೇ ಪದೇ ಇನ್ನೂ ಭಾಷಣ ಮಾಡ್ತಾನೆ ಅವರೇ ಜೆ ಡಿ ಎಸ್ ಬಿ ಜೆ ಪಿ ಬಿ ಟೀಮ್ ಅಂತ ಹೇಳಿ ಅವ್ರು ಹೇಳ್ತಾರೆ. ಜೆ ಡಿ ಎಸ್ ಕೋಟ್ ಹಾಕ್ಬಿಟ್ರೆ ಬಿ ಜೆ ಪಿಗೆ ಅಂತಾರೆ ಶಕ್ತಿ ತುಂಬುತ್ತದೆ ಅಂತ. ಇವರು ಹೇಳ್ತಾರೆ ಕಾಂಗ್ರೆಸ್ ಕೋಟ್ ಹಾಕಿದ್ರೆ ಬಿ ಜೆ ಪಿ ಬರ್ತದೆ ಅಂತ ಹೇಳಿ ಇವರು ಕಾಂಗ್ರೆಸ್ ಜೆ ಡಿ ಎಸ್ ಕೋಟ್ ಹಾಕಿದ್ರೆ ಕಾಂಗ್ರೆಸ್ಗೆ ಅಂತ. ಇವರಿಬ್ಬರಿಗೂ ಯಾಕೆ ಜೆ ಡಿ ಎಸ್ ಇಷ್ಟು ಚಿಂತೆ? ಇಲ್ಲಿ ನಮ್ಮ ಒಂದೇ ನಿಮಿಷ ನಾನು ಸಿದ್ದರಾಮಯ್ಯನವ್ರಿಗೆ ಕೇಳಲಿಕ್ಕೆ ಬಯಸ್ತೀನಿ. ಮೊನ್ನೆ ಅಲ್ಲೆಲ್ಲ ಸಿಂಧು ಅವರು ಹೇಳಿಕೆ ಕೊಟ್ಟಿದ್ದಾರೆ ಕುಮಾರಸ್ವಾಮಿ ಕಾರಣ ಇವತ್ತು ಬಿ ಜೆ ಪಿಯಲ್ಲಿ ಬರಲಿಕ್ಕೆ ಅಂತ. ಅವತ್ತು ಬಿ ಜೆ ಪಿ ಜೊತೆ ಸರ್ಕಾರ ಮಾಡದೆ ಹೋಗಿದ್ರೆ ಬಿ ಜೆ ಪಿಗೆ ಅಧಿಕಾರ ಕೊಟ್ಟುಬಿಟ್ಟಿದ್ರೆ ಬಿ ಜೆ ಪಿಯಲ್ಲಿ ಬರೋಕ್ಕೆ ಸಾಧ್ಯ ಇರಲಿಲ್ಲ ಅಂತೇಳಿ ಅವತ್ತು ಅಧಿಕಾರ ಹಸ್ತಾಂತರ ಮಾಡಿದ್ರು 20 ತಿಂಗಳು. ನಾನು ಬಿ ಜೆ ಪಿ ಜೊತೆ ಸರ್ಕಾರ ಮಾಡೋಕೆ ಕಾರಣ ಯಾರು? ಇದೇ ಸಿದ್ದರಾಮಯ್ಯ ಅಲ್ವೇ? ಯಾವ ಯಾವ ಸಮ್ಮಿಶ್ರ ಸರ್ಕಾರ ಸಿದ್ದುವಂದಲ್ಲಿ ಔಷಧಿ ಹೇಳ್ದಾರೆ ಯಾರು? ಸಮ್ಮಿಶ್ರ ಸರ್ಕಾರ ತೆಗಿತೀನಿ ಅಂತ ಹೇಳಿದಾರೆ ಯಾರು? ಸಿದ್ದುವಂದಲ್ಲಿ ನಾನು ಹೇಳಿದ್ದ ಸರ್ಕಾರ ರಚನೆ ಮಾಡಿದ 2 ತಿಂಗಳಿಗೆ ಹೇಳಿದ್ದೆ ಯಾರು? ಸಿದ್ದುವಂದಲ್ಲಿ ಕೂತ್ಕೊಂಡು ಏ ಎಲ್ಲ ಅವ್ರ ಕಾರ್ಯಕರ್ತರಿಗೆ ಅವರೇ ಇದು ಮಾಡಿದ್ರಲ್ಲ, ವಾಟ್ಸಪ್ ಮಾಡಿದ್ರಲ್ಲ, ಎಲ್ಲ ಅವರೆಲ್ಲ ಕಡೆ ಬಿಟ್ಟರಲ್ಲ ಅದನ್ನು. ಪಾರ್ಲಿಮೆಂಟ್ ಚುನಾವಣೆ ಇರೋಷ್ಟೇ ಈ ಸರ್ಕಾರ ತೆಗಿತೀನಿ ಅಲ್ಲಿವರೆಗೂ ಎಲ್ಲರೂ ಸ್ವಲ್ಪ ಸಮಾಧಾನವಾಗಿರಿ ಅಂತ ಹೇಳಿದ್ರೆ ನಾನು ಹೇಳಿದ್ದ. ಇದೇ ಸಿದ್ದರಾಮಯ್ಯ ಅಲ್ವಾ ಸುಳ್ಳಿನ ರಾಮಯ್ಯ? ಇವತ್ತು ಬಿ ಜೆ ಪಿ ಈ ರಾಜ್ಯದಲ್ಲಿ ಬರಲಿಕ್ಕೆ ಕಾರಣ ಸಿದ್ದರಾಮಯ್ಯ ಕಾರಣ. ಅವತ್ತು ಕಾಂಗ್ರೆಸ್ ಜೆ ಡಿ ಎಸ್ ಸರ್ಕಾರ ಮಾಡಿದಾಗ 2004 ಗೌರವಯುತವಾಗಿ ಪಕ್ಷ ಅವ್ರಿಗೇನು ಸ್ಥಾನಮಾನ ಕೊಟ್ಕೊಂಡು ಬಂದಿತ್ತು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಒಂದೇ ಹುಚ್ಚಿಗೆ ಅವತ್ತು ಜೆ ಡಿ ಎಸ್ ಪಕ್ಷಕ್ಕೆ ಚೂರಿ ಹಾಕೊಟ್ರು. ಅದರಿಂದ ಅವತ್ತು ನನ್ನ ಪಕ್ಷ ಉಳಿಸ್ಬೇಕಾಗಿತ್ತು ನನ್ನ ಶಾಸಕರುಗಳ ಮನವಿ. ಅದರ ಜೊತೆಗೆ ಬಿ ಜೆ ಪಿಯಲ್ಲಿದ್ದಂಥ ಜನತಾ ಪರಿವಾರದವರು ನಾವೆಲ್ಲ ವಾಪಸ್ ಬಂದುಬಿಡ್ತೀವಿ ನಿಮ್ಮ ಹತ್ರ ಅಂದರು. ಒಂದು ತಾತ್ಕಾಲಿಕವಾಗಿ ಸರ್ಕಾರ ಮಾಡಿ ಅಂತ ಮಾಡಿದೆ. ಅಲ್ಲೇ ನಾನು ಈ ರಾಜ್ಯದಲ್ಲಿ ಕಮ್ಯುನಲ್ ಫೋರ್ಸ್ಗೆ ಶಕ್ತಿ ತುಂಬಲಿಲ್ಲ, ಆಯ್ತಲ್ವೇ, ಅಧಿಕಾರ ಹಸ್ತಾಂತರ ಮಾಡಲಿಲ್ಲ. ಅವತ್ತು 28 ನಾವು ಗೆದ್ದವು, ಕಾಂಗ್ರೆಸ್ 89 ಗೆದ್ದಿದ್ದರು, 5 ಜನ ಕಾಂಗ್ರೆಸ್ನ ರೆಬೆಲ್ ಶಾಸಕರು ಗೆದ್ದಿದ್ದರು, ಬಿ ಜೆ ಪಿ 108 110 ಇದ್ದರು. ಆ ರೆಬೆಲ್ ಶಾಸಕರನ್ನ 5 ಜನ ಕಳಿಸ್ಕೊಟ್ಟವ್ರು ಯಾರು? ನಾನು ಅವತ್ತು ಫೋನ್ ಮಾಡಿ ಹೇಳಲಿಲ್ಲ ಬಿ ಜೆ ಪಿ ಅಧಿಕಾರ ಕೊಡೋದು ಬೇಡ, ನೀವು ಅನ್ಕಂಡೀಷನ್ ಸಪೋರ್ಟ್ ಕೊಡ್ತೀನಿ, ನಮ್ಮ ಔಟ್ ಸೈಡ್ ಸಪೋರ್ಟ್ ಕೊಡ್ತೀವಿ, ಬೇಕಾದರೆ ನೀವು ಎಲ್ಲಿವರೆಗೆ ಸರ್ಕಾರ ಮಾಡಬೇಕೋ ಮಾಡಿ, ಆಮೇಲೆ ಮತ್ತೆ ಚುನಾವಣೆ ಹೋಗ್ತೀರಾ ಹೋಗಿ, ಇದನ್ನು ನಾನು ಮನವಿ ಕಳಿಸ್ತಿಲ್ಲ ಅವರಿಗೆ. ಅವತ್ತು ಮಲ್ಲಿಕಾರ್ಜುನ ಖರ್ಗೆ ಮುಖ್ಯಮಂತ್ರಿ ಆಗ್ತಾರಿಂದ ತಪ್ಪಿಸ್ಕೊಂಡ್ರೆ ಇವರಿವರೇ ಕಳಿಸ್ಕೊಟ್ರು 5 ಜನ ಬಿ ಜೆ ಪಿಗೆ. ಆ 5 ಜನ ಹೋದವರು ಮಹಾನುಭಾವರು, ಇನ್ನೂ ಬದುಕೋರಲ್ವ ಎಲ್ಲ? ಒಂದೇ ತಿಂಗಳಿಗೆ ನನ್ನ ಹತ್ರ ಬಂದರು, ಅಲ್ಲಿ ಹೋದವರು ಮಂತ್ರಿಗಳಾಗಿದ್ದರು 4 ಜನ. ಏನಾದರೂ ಮಾಡಿ ಕಾಂಗ್ರೆಸ್ನವ್ರನ್ನ ಒಪ್ಪಿಸಿ, ನಮಗೆ ಈ ಬಿ ಜೆ ಪಿ ಒಳಗೆ ನಮ್ಮ ಮರ್ಯಾದೆ ಇಲ್ಲ, ಒಟ್ಟೋಗಿದ್ರೆ ನಮ್ಗೆ ಗೌರವ ಇಲ್ಲ, ನಾವು ರಾಜೀನಾಮೆ ಕೊಟ್ಟು ಹೊರಗಡೆ ಬರೋಕ್ಕೆ ತಯಾರಾಗಿದ್ದೀವಿ ಅಂತೇಳಿ ಒಂದೇ ತಿಂಗಳಿಗೆ ನನ್ನ ಹತ್ರ ಬಂದರು. ನಾನಲ್ಲ ಬೆಳೆಸಿದ್ದು ಬಿ ಜೆ ಪಿನ. ಅವತ್ತು ಬಿ ಜೆ ಪಿ ಅಕ್ರಮ ಹೊರಗೆ ತಂದನು ಕುಮಾರಸ್ವಾಮಿ, ಸಿದ್ದರಾಮಯ್ಯ ಅಲ್ಲ. ಅದರ ಮೇಲೆ ಬಿ ಜೆ ಪಿ ಡಿವೈಡ್ ಆಯಿತು. ಬಿ ಜೆ ಪಿ ಡಿವೈಡ್ ಮಾಡಿ ಅವತ್ತು ಚುನಾವಣೆಗೆ ಹೋಗ್ತಕ್ಕಂಥ ಪರಿಸ್ಥಿತಿ ಉದ್ಭವ ಮಾಡಿದ್ದು ಕಾಂಗ್ರೆಸ್ನವರದೆಲ್ಲ ದುಡಿಮೆ, ಕುಮಾರಸ್ವಾಮಿ ದುಡಿಮೆ, ಯಡಿಯೂರಪ್ಪನವ್ರ ಬಿ ಜೆ ಪಿ ಬಿಡಬೇಕಾದ್ರೆ 123 ಗೆದ್ದಲಲ್ಲಪ್ಪ, ಕೊಟ್ಟರಲ್ಲ ಜನ ನಿಮಗೆ ಕಾಂಗ್ರೆಸ್ನವರಿಗೆ, ಯಾತಿಗೆ 104 ತಂದ್ರೆ ಬಿ ಜೆ ಪಿನ? ಸಿದ್ದರಾಮಯ್ಯನವ್ರೆ, ನಾನು ತಂದ ಬಿ ಜೆ ಪಿ 104 ಸ್ಥಾನ ಮುಸ್ಲಿಂ ಕಮ್ಯುನಿಟಿಗೆ. ಬಿ ಜೆ ಪಿ ಜೆ ಡಿ ಎಸ್ ಓಟ್ ಹಾಕ್ಬಿಟ್ರೆ ಬಿ ಜೆ ಪಿಗೆ ಓಟ್ ಹಾಕ್ದಾಗೆ 100% ಬಿ ಜೆ ಪಿ ಮುಸ್ಲಿಂ ಕಮಿಟಿ ಓಟ್ನ ತಗೊಂಡ್ರಲ್ಲಪ್ಪ ನೀವು ಕಳೆದ ಚುನಾವಣೆಯಲ್ಲಿ, ಯಾಕೆ 79 ಕೇಳಿದ್ರಿ? ನಾನು ಮಾಡಿದ್ದೆ ಇದು, ಬಿ ಜೆ ಪಿ ತಂದಿದ್ದಿಲ್ಲಿ. ನಿಮ್ಮ ಯೋಗ್ಯತೆಗೆ ನಿಮ್ಮ ಸರಿಯಾದ ರೀತಿ ಮಾತಾಡೋದು ಕಲ್ತ್ಕೊಳ್ಳಿ.
ಪದೇ ಪದೇ ನನ್ನ ಪಕ್ಷದ ಬಗ್ಗೆ ಚರ್ಚೆ ಮಾಡಬೇಡಿ. ನಿಮ್ಮ ನಿಮ್ಮ ಅಕ್ರಮಗಳು ನಿಮ್ಮ ಕುತಂತ್ರದ ರಾಜಕಾರಣ ಆ ಚೇರ್ಗೋಸ್ಕರವಾಗಿ ಈ ರಾಜ್ಯ ಹಾಳು ಮಾಡ್ತಿರೋ ನೀವುಗಳು ಬಿ ಜೆ ಪಿ ಕಾಂಗ್ರೆಸ್ನವರು. ನನ್ನ ಪಕ್ಷದ ಬಗ್ಗೆ ಏನು ಚರ್ಚೆ ಮಾಡ್ತೀರಿ?